ಹಾಯ್ ಎಲ್ಲರೂ ನಮಸ್ಕಾರ. ನೀವು ನೋಡ್ತಾ ಇದ್ದಾರೆ ಸ್ಟೂಡೆಂಟ್ ನ್ಯೂಸ್ ಲೈವ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇದ್ರಲ್ಲ ಸ್ವರಾಜ್ 73 ಎಫ್ ಫ್ರೆಂಡ್ಸ್ ಟ್ಯಾಕ್ಟರ್ ಇದನ್ನು ಮಾರಾಟಕ್ಕೆ ಇಟ್ಟಿದ್ದಾರೆ. ಇದರ ಬಗ್ಗೆ ನಾನು ಫುಲ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ನೋಟಿಫಿಕೇಶನ್ ಕೊಡಿ ಫ್ರೆಂಡ್ಸ್. ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಲೈಕ್ ಕೊಡೋದ್ರಿಂದ ಪ್ರೋತ್ಸಾಹ ಸಿಗುತ್ತೆ. ಅದೇ ರೀತಿ ಶೇರ್ ಬಟನ್ ಇದ್ದಿಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವೇನು ಮಾಡ್ಬೇಕಪ್ಪ ಅಂದರೆ ನಿಮ್ಮ ಫೇಸ್ಬುಕ್ಕು, ವಾಟ್ಸಪ್ಪು, ನಿಮ್ಮ ಇನ್ಸ್ಟಾಗ್ರಾಮ್ ಅದರ ಯಾವುದೇ ಪಿಕ್ಚರ್ ಇದ್ದರೂ ಕೂಡ ನೀವು ಅದಕ್ಕೆ ಶೇರ್ ಮಾಡಿ ಫ್ರೆಂಡ್ಸ್. ಈ ರೀತಿ ಮಾಡೋದ್ರಿಂದ ಏನು ಬೆನಿಫಿಟ್ಸ್ಪ ಅಂದರೆ ನಾವು ಹಾಕಿರೋ ವಿಡಿಯೋಗಳು ಫ್ರೆಂಡ್ಸ್ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಈ ರೀತಿ ಮಾಡೋದ್ರಿಂದ ಬನ್ನಿ ಫ್ರೆಂಡ್ಸ್ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇದ್ರಲ್ಲ ಸ್ವರಾಜ್ 735 ಫ್ರೆಂಡ್ಸ್ ಎಫ್ ಫ್ರೆಂಡ್ಸ್ ಗಾಡಿಯನ್ನು ಎಕ್ಸಲೆಂಟ್ ಇದೆ, ಗುಡ್ ಕಂಡೀಷನು. ನಿಮಗೆ ಇಷ್ಟ ಆದರೆ ತೊಳಿ ಫ್ರೆಂಡ್ಸ್. ಅದೇ ರೀತಿ ಈ ಟ್ಯಾಕ್ಟರ್ ಬಗ್ಗೆ ಅವ್ರು ಫುಲ್ ಡೀಟೇಲ್ಸ್ನ ಕೊಟ್ಟಿಲ್ಲ ಫ್ರೆಂಡ್ಸ್. ನಾ ಕೊಟ್ಟಿರೋ ಡೀಟೇಲ್ಸ್ ಪ್ರಕಾರ ಹೇಳ್ತೀನಿ. ಈ ಗಾಡಿ ಬಂದುಬಿಟ್ಟು ತುರುವೇಕೆರೆ ಅಂತ ಫ್ರೆಂಡ್ಸ್. ಇದು ಬೆಂಗಳೂರು ಸೈಡ್ ಅಂದರೆ ಚಿಕ್ಕಮಂಗ್ಳೂರು ಆ ಸೈಡ್ ಬರುತ್ತೆ ಫ್ರೆಂಡ್ಸ್. ಆ ಓನರ್ನ ಕೇಳಿ ಫ್ರೆಂಡ್ಸ್. ಕೊಪ್ಪಳದಲ್ಲಿರುವಂಥ ಗಾಡಿ ಅನಿಸುತ್ತೆ ಫ್ರೆಂಡ್ಸ್, ಕೊಪ್ಪಳದಲ್ಲಿ. ಆ ಓನರ್ನ ಕೇಳಿ. ಈಗ ಅರೌಂಡ್ ಅಮೌಂಟ್ ಬಂದುಬಿಟ್ಟು ಎಷ್ಟಪ್ಪ ಅಂದರೆ 3,60,000 ಅಂತ ಅವ್ರು ಹೇಳಿದ್ದಾರೆ ಫ್ರೆಂಡ್ಸ್. ನೀವೇ ಒಂದು ಸಲ ಓನರ್ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಗಾಡಿಯನ್ನು ಎಕ್ಸಲೆಂಟ್ ಇದೆ, ಗುಡ್ ಕಂಡೀಷನು ಫ್ರೆಂಡ್ಸ್. ಆಲ್ ಟೈರ್ ಓಕೆ ಇದೆ ಫ್ರೆಂಡ್ಸ್. ಆಯಿಲ್ ಟೈರಿಂಗು ಫ್ರೆಂಡ್ಸ್, ಆಯಿಲ್ ಬ್ರೇಕು ಫ್ರೆಂಡ್ಸ್, ಪವರ್ ಸ್ಟೇರಿಂಗ್ ಗಾಡಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ ಫ್ರೆಂಡ್ಸ್. ಗಾಡಿಯನ್ನು ಎಕ್ಸಲೆಂಟ್ ಇದೆ, ಗುಡ್ ಕಂಡೀಷನು. ಅದೇ ರೀತಿ ನಿಮ್ಮ ಟ್ಯಾಕ್ಟರ್ಗಳು ಕೂಡ ಯಾವಾರ ಮಾರಾಟಕ್ಕಿದ್ರೆ ಏನು ಮಾಡಬೇಕಪ್ಪ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿ ಬಂದು ಜಾಯ್ನ್ ಆಗಿ ಫ್ರೆಂಡ್ಸ್. ಜಾಯ್ನ್ ಆಗಿಬಿಟ್ಟು ನಿಮ್ಮ ಟ್ಯಾಕ್ಟರ್ ಡೀಟೇಲ್ಸು, ಅದ್ರ ಫೋಟೋಸು ಮತ್ತು ನಿಮ್ಮ ಮೊಬೈಲ್ ನಂಬರ್ನ ನನಗೆ ಕಳಿಸ್ಕೊಡ್ಬೇಕು ಫ್ರೆಂಡ್ಸ್. ಅದೇ ರೀತಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕಪ್ಪ ಅಂದರೆ ಆಗಲೇ ಇದೇ ರೀತಿ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ನೋಟಿಫಿಕೇಶನ್ ಕೊಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಆಲ್ ದ ಬೆಸ್ಟ್ ಫ್ರೆಂಡ್ಸ್. ಥ್ಯಾಂಕ್ ಯು.